ಆ ಹೆಣ್ಮಗಳಿಗಿನ್ನು ಜಸ್ಟ್ 15 ವರ್ಷ. ಪ್ರೀತಿ ಪ್ರೇಮದ ಹೆಸರಲ್ಲಿ ಪುಸಲಾಯಿಸಿದವ ಕಾಮ ಕೇಳಿ ಶುರು ಮಾಡಿದ್ದ. ಚಿಕ್ಕಪ್ಪನ ಮಗಳ ಲವ್ ವಿಷಯ ಗೊತ್ತಾಗ್ತಿದ್ದಂತೆ ತಂಗಿ ಮೇಲೆ ಕಣ್ಣು ಹಾಕಿದವ ಮೂವರ ಜೊತೆ ಸೇರ್ಕೊಂಡು ಹೊರಿದು ಮುಕ್ಕಿದ್ದಾನೆ. ಅಪ್ರಾಪ್ತಿಯನ್ನ ಹುರಿದು ಮುಕ್ಕಿದ್ರು ಕಾಮುಕರು. ಕೀಚಕನಾದ ದೊಡ್ಡಪ್ಪನ ಮಗ ತಂಗಿ ಮೇಲೆ ಮುಗಿಬಿದ್ದ. ಅಣ್ಣ ತಂಗಿ ಸಂಬಂಧ ಅಂದ್ರೆ ಅತ್ಯಂತ ಶ್ರೇಷ್ಠ ಸಂಬಂಧ ಅಂತಾರೆ. ತಂಗಿಯಾದವಳಿಗೆ ಅಣ್ಣ ಅಂದ್ರೆ ಅದೇನೋ ಧೈರ್ಯ. ಎಂಥ ಸಂದರ್ಭದಲ್ಲೂ ನನ್ನ ಅಣ್ಣ ನನ್ನ ಬೆನ್ನ ಹಿಂದೆಯೇ ಇರ್ತಾನೆ ಅನ್ನೋ ನಂಬಿಕೆ. ಅಪ್ಪನನ್ನ ಬಿಟ್ರೆ ಅಪ್ಪನ ಸ್ಥಾನದಲ್ಲಿರೋದು ಅಣ್ಣ ಆದವನು ಮಾತ್ರ. ಆದ್ರೆ ಅಣ್ಣ ಅಂತ ಕರೆಸ್ಕೊಳ್ಳೋನೇ ತಂಗಿ ಮೇಲೆ ಕಣ್ಣು ಹಾಕಿದ್ರೆ ಏನು ಮಾಡಬೇಕು ಹೇಳಿ? ಚಿಕ್ಕಪ್ಪನ ಮಗಳ ಮೇಲೆ ಕಾಮದ ಕಣ್ಣು ಹಾಕಿದವ ಸ್ನೇಹಿತರ ಜೊತೆ ಸೇರ್ಕೊಂಡು ಅಪ್ರಾಪ್ತಿಯನ್ನೇ ಹುರಿದು ಮುಕ್ಕಿದ್ದಾನೆ. ಇವರೆಲ್ಲ ಭೂಮಿ ಮೇಲಿರೋದಕ್ಕೂ ನಿಜಕ್ಕೂ ನಾಲಾಯಕ್ಗಳು. ಇಂಥವರಿಂದಲೇ ರಕ್ತ ಸಂಬಂಧ ಅನ್ನೋದು ಕುಲಗೆಟ್ಟು ಹೋಗಿರೋದು. ಇವರಿಗೆಲ್ಲ ಇನ್ನೂ ಜಸ್ಟ್ 23ರಿಂದ 24 ವರ್ಷ. ಶಾಲೆ ಕಾಲೇಜು ಬಿಟ್ಟವರು ಇಟ್ಟಿಗೆ ಭಟ್ಟಿಯಲ್ಲಿ ಕೆಲಸ ಮಾಡ್ತಿದ್ರು. ಹೆಣ್ಣು ಮಗಳ ಬಾಳು ಹಾಳಾಗೋದಕ್ಕೆ ಪ್ರಮುಖ ಕಾರಣನೇ ಈ ಬೆಕ್ಕಿನ ಕಣ್ಣಿನ ಗೋಣಿರುದ್ರ. ಹಾವೇರಿ ಜಿಲ್ಲೆಯ ಬಂಕಾಪುರದ ಅಪ್ರಾಪ್ತಿಯನ್ನ ಪುಸಲಾಯಿಸಿದವ ಪ್ರೀತಿ ಪ್ರೇಮದ ಹೆಸರಲ್ಲಿ ತನ್ನ ಕಾಮದ ತೀಟೆ ತೀರಿಸಿಕೊಂಡಿದ್ದ. ನಂತರ ತನ್ನ ಸ್ನೇಹಿತರಾದ ಮಂಜುನಾಥ ಹಾಗೂ ಹೇಮಂತನ ಮುಂದೆ ಹೇಳ್ಕೊಂಡು ಕಾಮದ ಕೇಕೆ ಹಾಕಿದ್ದ. ಯಾವಾಗ ಗೆಳೆಯನ ವಿಷಯ ಕಿವಿಗ್ ಬಿತ್ತೋ ಇವರು ಅಸಲೆಯಾಟ ಶುರು ಮಾಡಿದ್ದಾರೆ. ಗೋಣಿರುದ್ರ ವಿಷಯವನ್ನೇ ಮುಂದಿಟ್ಕೊಂಡು ಅಪ್ರಾಪ್ತಿಗೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಕೊನೆಗೆ ತಾವು ಕಾಮದ ತೃಷೆ ತೀರಿಸಿಕೊಂಡಿದ್ರು. ದುರಂತ ಅಂದ್ರೆ ಈ ಹೇಮಂತ ಬೇರೆ ಯಾರೂ ಅಲ್ಲ, ಅಪ್ರಾಪ್ತೆಯ ದೊಡ್ಡಪ್ಪನ ಮಗ. ಸಂಬಂಧದಲ್ಲಿ ತಂಗಿ ಆಗಬೇಕು, ಆದ್ರೆ ಸಂಬಂಧವನ್ನೆಲ್ಲ ಗಂಟು ಮೂಟೆ ಕಟ್ಟಿದವ ಹೆಣ್ಣು ಮಗಳ ಬದುಕನ್ನೇ ಸರ್ವನಾಶ ಮಾಡಿದ್ದಾನೆ. ಯಾವಾಗ ಅಪ್ರಾಪ್ತೆ ಗರ್ಭಿಣಿಯಾದ್ಲೋ ಊರಿನ ಕೆಲವರು ಸೇರ್ಕೊಂಡು ರಾಜಿ ಪಂಚಾಯಿತಿ ಮಾಡಿದ್ರು. ಆದ್ರೆ ಕೇಸ್ ದಾಖಲಾಗ್ತಿದ್ದಂತೆ ಮೂವರು ಕಾಮುಕರ ಜೊತೆ ರಾಜಿ ಪಂಚಾಯಿತಿ ಮಾಡಿದ ಇಬ್ಬರನ್ನೂ ಎತ್ತಾಕೊಂಡು ಹೋಗಿದ್ದಾರೆ. 3 ಜನ ಒಬ್ಬ ಅಪರ್ಯಾಪ್ತ ಬಾಲಕಿ ಜೊತೆಗೆ ಸಂಬಂಧದಲ್ಲಿ ಇದ್ದರು. ಆದ ನಂತರ ಬಾಲಕಿ ಪ್ರೆಗ್ನೆಂಟ್ ಆಗಿ ಮತ್ತೆ ಅಬಾರ್ಷನ್ ಕೂಡ ಮಾಡಿದರು. ಆದ ನಂತರ ಬಾಲಕಿ ಅಮ್ಮ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದರು. ಆ ಕಂಪ್ಲೇಂಟ್ ಮೇಲೆ 4 ಜನ ಆರೋಪಿ ಕೂಡ ಅರೆಸ್ಟ್ ಮಾಡಿ ಜೆಸಿ ಕಳಿಸಿ. ಒಟ್ನಲ್ಲಿ ಕಾಮದ ಹುಚ್ಚಿಗೆ ಬಿದ್ದವರು ಅಪ್ರಾಪ್ತೆ ಅನ್ನೋದನ್ನು ನೋಡದೆ ಹುರಿದು ಮುಕ್ಕಿದ್ದಾರೆ. ತಂಗಿಯನ್ನೇ ಗರ್ಭಿಣಿ ಮಾಡಿದವ ಕಂಬಿ ಹಿಂದೆ ಸೇರಿದ್ದು ಪೊಲೀಸರು ತಕ್ಕ ಶಿಕ್ಷೆ ಕೊಡಿಸಬೇಕಿದೆ. ನಾಗರಾಜ್ ಮಾಕಾಪೂರು, ನ್ಯೂಸ್ 18 ಹಾವೇರಿ.